ಮೂವರು ಅಣ್ಣ ತಮ್ಮಗಳು, ಗಿರೀಶ, ರಮೇಶ, ಸತೀಶ. ಈ ಜಮೀನಿನ ಇದ್ರ ಸಲುವಾಗಿ ನಾವು ಹೈನುಗಾರಿಕೆಯನ್ನು ಆರಂಭ ಮಾಡಿ ಜಮೀನಿಗೂ ಉಪಯೋಗ ಆಗುತ್ತೆ, ನಮಗೂ ಉಪಯೋಗ ಆಗುತ್ತೆ ಅಂತೇಳಿ ಹೈನುಗಾರಿಕೆ ಸ್ಟಾರ್ಟ್ ಮಾಡಿದ್ದೀವಿ. ಸರ್, ನಿಮ್ಮ ಹತ್ರ ಈಗ ಎಷ್ಟು ಹಸುಗಳಿದ್ದಾವೆ ಹಾಗೂ ಎಷ್ಟು ಎಮ್ಮೆಗಳಿದಾವೆ ಸರ್? 5 ಹಸು ಇದ್ದಾವೆ, 7 ಎಮ್ಮೆ ಇದ್ದಾವೆ. ಹಿಂಗೆ ಮಾರ್ತಾ ಇರ್ತೀವಿ ನಾವು, ಮನೆಯಿಂದ ಬಂದಂಗೆ ಮಾರ್ತಾ ಇರ್ತೀವಿ. ವರ್ಷಕ್ಕೆ 2 ಕ್ವಾಣ ಕೊಟ್ವಿ, 2 ಎಮ್ಮೆ ಕೊಟ್ವಿ, 1 ಆಕಳು ಕೊಟ್ವಿ. ನಮ್ಮ ಮೇಂಟೈನಿಂಗ್ಗೆ ಎಷ್ಟು ಬೇಕು ಅಷ್ಟೇ ಇಟ್ಕೊಂಡಿರ್ತೀವಿ, ಜಾಸ್ತಿ ಆದಷ್ಟು ಕೊಡ್ತೀವಿ. ಹಸುಗಳಾಗೆ ಎಚ್ಚಾಫು ಜೆಸ್ಸಿ ಇದೆ, ಎಮ್ಮೆ ಒಳಗೆ ಜಾಫರು, ಮುರ. ಸರ್, ನಿಮ್ಮ ಹತ್ರ ಇರೋ ಎಮ್ಮೆಗಳು ಡೈಲಿ ಈಗ ಎಷ್ಟು ಲೀಟ್ರ್ ಹಾಲು ಕೊಡ್ತಿದ್ದಾವೆ? ಒಂದು ದಿನಕ್ಕೆ ಒಂದು ಎಮ್ಮೆ 12 ಲೀಟ್ರು, ಜಾಫರ್ 12 ಬರುತ್ತೆ, ಮುರ 10 ಬರುತ್ತೆ, BF ಅದು 13-14 ಬರುತ್ತೆ. ಖರ್ಚು ಕಮ್ಮಿ, ಆದಾಯ ಜಾಸ್ತಿ. ಎಮ್ಮೆ ಅವು ಖರ್ಚು ಜಾಸ್ತಿ, ಹಸುದು ಇಷ್ಟೇ ಡಿಫ್ರೆನ್ಸ್. ಹಂಗಾಗೋಸ್ಕರ ಎಮ್ಮೆಗಳಿಗೆ ಭಾರಿ ನಾವು ಇಷ್ಟಪಡ್ತೀವಿ. ಸರ್, ನೀವು ಈ ಮುರ್ರಾ ತಳಿ ಎಮ್ಮೆಗಳನ್ನ ಎಲ್ಲಿಂದ ತಂದಿದ್ದು? ಮುರಾ ತಳಿನ ನಾವು ಫಸ್ಟು ತಮಿಳ್ನಾಡಿನ ಈರೋಡಿಂದ ತಗೊಂಬಂದು ಮುರಾ ತಳಿನ ಇಂಪ್ರೂವ್ಮೆಂಟ್ ಮಾಡಿದ್ದು. ಸರ್, ನೀವು ಈ ಎಮ್ಮೆಗಳಿಗೆ ಯಾವ್ಯಾವ ರೀತಿ ಫುಡ್ ಕೊಡ್ತಾ ಇದ್ದೀರಾ? ಎಮ್ಮೆಗಳಿಗೆ ಬಿಳೆ ಹುಲ್ಲು, ಹಸಿ ಮೇವೆಲ್ಲ ಒಂದೇ ಸಲ ಹಾಕಬೇಕು. ಭಾಳ ಅತಿ ಹೆಚ್ಚು ಕೊಡಬಾರ್ದು, ಒಂದು ಐಟಮ್ ಫುಲ್ ಕೊಡಬೇಕಷ್ಟೇ. ಬಾಕಿ ಟೈಮ್ ಬಿಳೆ ಹುಲ್ಲು, ನೀರು, ಹಿಂಡಿ. ಹಸಿ ಹುಲ್ಲು 24 ಗಂಟೆ ಕೊಡಲೇಬಾರ್ದು, ಒಂದೇ ಐಟಮ್ ಹಾಕಬೇಕು. ಅವಾಗೆ ಎಮ್ಮೆ ಬ್ರೀಡ್ ಬರೋದು. ಅತಿ ಹೆಚ್ಚು ಹಸಿ ಮೇವು ಹಾಕಲೇಬಾರ್ದು. ಹಸಿ ಮೇವು ಹಾಕಿದ್ರೆ ಎಮ್ಮೆಗಳು ಬಲ ಬರಲ್ಲ. ಒಣ ಮೇವು ಬೇಕು. ಹಸಿ ಮೇವು ಎಷ್ಟು ಅಗತ್ಯ ಆಯಿತೋ ಒಣ ಮೇವು ಅಷ್ಟೇ ಅಗತ್ಯ. ಫುಡ್ಡು 10 ಹಿಂಡಿ ಗೋಧಿ ಬೂಸ, 2 kg ಕೊಡ್ತೀವಿ. ಒಂದು ಎಮ್ಮೆಗೆ 2 kg, ಅರ್ಧ kg ಗೋಧಿ ಬೂಸ. ಸರ್, ಈ ಎಮ್ಮೆಗಳಿಗೆ ಕಾಯಿಲೆಗಳು ಯಾವ ಥರ ಬರುತ್ತೆ? ಎಮ್ಮೆಗೆ ಕಾಯಿಲೆ ಕಮ್ಮಿ, ಹಸುಗೆ ಕಾಯಿಲೆ ಜಾಸ್ತಿ. ಎಮ್ಮೆಗೆ ಕಾಯಿಲೆ 100ಕ್ಕೆ 90 ಭಾಗ ಕಮ್ಮಿ. ರೋಗಗಳಿಗೆ 100ಕ್ಕೆ 90 ಭಾಗ ತಡ್ಕೊಳ್ಳೋಂಥ ಕೆಪಾಸಿಟಿ ಇರೋದು ಎಮ್ಮೆಗೆ. ಹಸುಗೆ ತಡ್ಕೊಳಕ್ಕಾಗಲ್ಲ. ಸ್ವಲ್ಪ ಬಿಸಿಲು ಜಾಸ್ತಿ ಆಗಂಗಿಲ್ಲ, ಸ್ವಲ್ಪ ಮಳೆ ಜಾಸ್ತಿ ಆಗಂಗಿಲ್ಲ. ಇವಕ್ಕೆ ಏನು ಎಂಥ ವೆದರ್ ಇದ್ರೂ ಏನು ಪ್ರಾಬ್ಲಮ್ ಇಲ್ಲ. ಸರ್, ಈ ಎಮ್ಮೆನ ಕಟ್ಟಾಕಿ ಮೇಯಿಸಿದ್ರೆ ಒಳ್ಳೇದಾ ಇಲ್ಲ ಬಿಟ್ಟು ಮೇಯಿಸಿದ್ರೆ ಒಳ್ಳೇದಾ? ಇಲ್ಲ, ಒಂದು ಕಟ್ಟಾಕಿ ಮೇಯಿಸ್ಬೇಕು. 1 ಗಂಟೆ ನೀರಿಗೆ ಬಿಟ್ಕೊಂಡೋಗಿ ನೀರಲ್ಲಿ ಅಡ್ಡಾಡಿಸಿ ಮತ್ತೆ ತಂದು ಕಟ್ಟಲೇಬೇಕು. ಎಮ್ಮೆಗೆ ಏನಿಲ್ಲ ಅಂದರೆ ಅವಕ್ಕೆ ನೀರು ಬೇಕೇ ಬೇಕು. ಇವು ಕಾಡಿಂದ ತಂಬಂದು ನಾಡಿಗೆ ಇದು ಮಾಡಿರೋದು. ಈಗೂ ಇಂಪ್ರೂವ್ಮೆಂಟ್ ಅವು 100ಕ್ಕೆ 90 ಭಾಗ ಇನ್ನೂ ಕನ್ವರ್ಟ್ ಆಗಿಲ್ಲ ಅವು. ಹಂಗಾಗೋಸ್ಕರ ನೀರು, ಕೆಸರು ಎಲ್ಲ ಬೇಕೇ ಬೇಕು. ಅವು ಕೆರೆ ಚಾನಲ್ಲಿಗೆ ಹೋಗಿ 1 ಗಂಟೆ ನೀರಲ್ಲಿ ಮಂಗಿಸಿ ಆಮೇಲೆ ಹೊಡ್ಕೊಂಬರ್ತೀವಿ. ಅದರಿಂದ ಅವು ಆರೋಗ್ಯವಾಗಿರ್ತವೆ. ಕೆರೆಯಲ್ಲಿ ನೀರಾಗ 1 ಗಂಟೆ ಮಾಸದಿಂದ ಆರೋಗ್ಯವಾಗಿರ್ತವೆ. ಹಾಲು ಜಾಸ್ತಿ ಕರಿತಾವೆ. ಸರಿ, ಎಮ್ಮೆಗಳದ್ದು ಡೆಲಿವರಿ ಸೈಕಲ್ ಯಾವ ಥರ? ಕರು ಹಾಕಿ 3 ತಿಂಗಳಿಗೆ ಈಟಿ ಬರ್ತಾವೆ. ಅದ್ರೊಳಗೆ ಬಂದರೂ ಮಾಡಿಸ್ಬಾರ್ದು. 3 ತಿಂಗಳ ತನಕ ಮಾಡಿಸ್ಬಾರ್ದು. 3 ತಿಂಗಳು ಆದ ನಂತರ ಮಾಡಿಸ್ಬೇಕು. 7 ತಿಂಗಳು ಹಾಲು ಕರಿತಾವೆ. ಗಬ್ಬ ಆದ್ಮೇಲೆ ಮತ್ತೆ 7 ತಿಂಗಳು ಹಾಲು ಕರಿತಾವೆ. ಅವಾಗ ಮತ್ತೆ 3 ತಿಂಗಳು ಬಿಟ್ಟರೆ ಮತ್ತೆ ಒಳ್ಳೆ ಕರು ಹಾಕಿ ಒಳ್ಳೆ ಹಾಲು ಬರುತ್ತೆ. ಸರಿ, ಎಮ್ಮೆ ಕರುಗಳು ಎಷ್ಟು ತಿಂಗಳ ನಂತರ ಈಟಿಗೆ ಬರುತ್ತೆ? 2 ವರ್ಷ ಬೇಕೇ ಬೇಕು. ಒಂದು ಕರು ಈಟಿ ಬರಬೇಕು ಅಂದರೆ ಮ್ಯಾಕ್ಸಿಮಮ್ 2 ವರ್ಷ ಬೇಕೇ ಬೇಕು. ಸೊ ಆದರೆ ಹುಟ್ಟಿ 9 ತಿಂಗಳಿಗೆ ಬರುತ್ತೆ. ಎಮ್ಮೆ ಆ ಥರ ಅಲ್ಲ, 2 ವರ್ಷ ಬೇಕೇ ಬೇಕು. 2 ವರ್ಷ ಒಳಗೆ ಕೊಟ್ಟರೆ ಅದು ಮೇಂಟೆನೆನ್ಸ್ ಮುಂದಕ್ಕೆ ಬರಲ್ಲ. ಸರಿ, ಉತ್ತಮ ಜಾತಿ ಎಮ್ಮೆಗಳನ್ನ ಆಯ್ಕೆ ಮಾಡೋದು ಹೇಗೆ? ಎಮ್ಮೆ ಬ್ರೀಡ್ 2 ಇರಬೇಕು. ಕರು ಇನ್ನು ಫಸ್ಟ್ನೇ ಕರು, ವಯಸ್ಸು 2 ರಿಂದ 3 ವರ್ಷ ಆಗಿರಬೇಕು. ಈ ಥರ ನೋಡಿ ಖರೀದಿ ಮಾಡ್ಕೊಬೇಕು. ಆ ಗಬ್ಬದಿಂದ ತಂದರೆ ಒಳ್ಳೆಯದು. ಗಬ್ಬ ಅಂದರೆ ತುಂಬ ಗಬ್ಬ, ಒಂದು 9 ತಿಂಗಳು ಗಬ್ಬ ಇದ್ದಾಗ ತಗೊಂಬಂದು 1 ತಿಂಗಳು ಮನೇಲಿ ಮೇಂಟೈನ್ ಮಾಡಿದಾಗ ವಾತಾವರಣಕ್ಕೆ ಅನುಗುಣವಾಗಿರುತ್ತೆ. ಅವಾಗ ಹಾಲು ಬರುತ್ತೆ. ಆ ಥರ ಎಮ್ಮೆಗಳನ್ನು ನೋಡಿ ಸೆಲೆಕ್ಟ್ ಮಾಡಬೇಕು. ಮುರ ಎಮ್ಮೆ ಸಿಗೋದು ಈ ಸಂತಿಗಳು ಸಿಗುತ್ತೆ. ಇಲ್ಲಾಂದರೆ ಯಾವ್ದಾರ ಮನೆ ಒಳಗೆ ಹುಡುಕಿ ತಗೊಂಬಂದು ಒಂದು ಎಮ್ಮೆ ತಂದು ಆ ಮುರಾನ ಇನ್ಸಿಮೇಷನ್ ಮಾಡಿ ಸಂತಾನ ಅಭಿವೃದ್ಧಿ ಮಾಡ್ಕೊಬೋದು. ನೀವು ಹೊರಗಡೆನೇ ಹೋಗಿ ತರಬೇಕು ಅಂತ ಏನಿಲ್ಲ, ಒಂದೇ ಎಮ್ಮೆ ತಂದರೆ ಸಾಕು. ಸರಿ, ಎಮ್ಮೆಗಳ ಗಂಡು ಕರುವಿಂದ ಹೇಗೆ ಆದಾಯ ಗಳಿಸ್ಬೋದು ಸರ್? ಎಮ್ಮೆ ಒಳಗೆ ಗಂಡು ಕರು ಹಾಕಿದ್ರೆ ಆದಾಯ ಇನ್ನು ಅವು ಮತ್ತೆ ಬ್ರೀಡಿಂಗ್ ಬರುತ್ತೆ, ಅವು ಯೂಸ್ ಆಗುತ್ತೆ. ಅದು ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಕೋಣಗೆ ಒಳ್ಳೆ ಡಿಮ್ಯಾಂಡ್ ಇದೆ. ನಾವು ವರ್ಷಕ್ಕೆ 2 ರಿಂದ 3 ಎಮ್ಮೆ ಹೊರಗಡೆ ಮಾರಾಟ ಮಾಡ್ತೀವಿ. ಅದು ಒಂದು ಕಮ್ಮಿ 1 ರಿಂದ 2 ಲಕ್ಷ ದುಡ್ಡು ಆದಾಯ ಸಿಗುತ್ತೆ ನಮಗೆ. ಸರಿ, ಎಮ್ಮೆಗಳು ಕರು ಹಾಕುವಾಗ ಏನಾದ್ರು ಪ್ರಾಬ್ಲಮ್ ಆಗುತ್ತೆ ಸರ್? ಅದು ಎಮ್ಮೆಲಿ ಹಸು ಕರು ಹಾಕಬೇಕಾರೆ ಕೆಚ್ಚಲು ಬಾವು, ಈ ನಿರಂತರ ರೋಗಗಳು, ಕಸ ಹಾಕಲ್ಲ, ಪ್ರತಿಯೊಂದು ಹಸುಗೆ ಜಾಸ್ತಿ. ಎಮ್ಮೆಗೆ 100ಕ್ಕೆ 90 ಭಾಗ ಕಮ್ಮಿ. ಇವೇನು ತೊಂದರೆ ಬರಲ್ಲ. ಹಸುಗೂ ಎಮ್ಮೆಗೂ ಇರೋ ವ್ಯತ್ಯಾಸ ಇದೆ. ಸರಿ, ಎಮ್ಮೆ ಹಾಲ್ಗೂ ಮತ್ತೆ ಹಸುವಿನ ಹಾಲ್ಗೂ ಇರೋ ವ್ಯತ್ಯಾಸಗಳೇನು? 100ಕ್ಕೆ 100 ಬೆನಿಫಿಟ್ ಇದೆ. ಹಸುವಿನ ಹಾಲಿಗೂ ಎಮ್ಮೆ ಹಾಲಿಗೂ ಒಂದು 50% ಎಮ್ಮೆ ಹಾಲಿಗೆ ಆದ್ಯತೆ ಜಾಸ್ತಿ. ಆರೋಗ್ಯನೂ ಹೆಚ್ಚು, ವಿಟಮಿನ್ಸ್ ಜಾಸ್ತಿ. ನೀವು ಪರೀಕ್ಷೆ ಮಾಡ್ತೀನಿ, ಹಸುವಿನ ಹಾಲು 1 ಲೋಟ ಎಪ್ಪು ಹಾಕ್ರಿ, ಎಮ್ಮೆ ಹಾಲು 1 ಲೋಟ ಎಪ್ಪು ಹಾಕಿ, ಅದರಲ್ಲೇ ಡಿಫ್ರೆನ್ಸ್ ತೋರಿಸ್ತೀವಿ ನಾವು. ಬೆಣ್ಣೆಗೆ ಒಳ್ಳೆ ಬೇಡಿಕೆ ಇದೆ. ನಾವೇನಪ್ಪ ಮನೆಗೆ ಹಾಲು ಹಾಕ್ತಾರೆ ಅಂದರೆ ನಮ್ಮ ಅಪ್ಪ ನಮ್ಮ ಅಜ್ಜರ ಕಾಲದಿಂದನೂ ಅದೇ ಥರ ಮೇಂಟೈನ್ ಮಾಡ್ಕೊತ ಬಂದಿದ್ದೀವಿ. ಬೆಣ್ಣೆ ಮಾಡಿದ್ರೆ ಇನ್ನೂ ಆದಾಯ ಜಾಸ್ತಿ ಇರುತ್ತೆ. ಸರ್, ನಿಮಗೆ ಈಗ ತಿಂಗಳ ಎಷ್ಟು ಗೊಬ್ಬರ ಸಿಗ್ತಿದೆ? ಪ್ರತಿ ತಿಂಗಳು 2 ಲೋಡ್ ಬರುತ್ತೆ. 1 ಲೋಡಿಗೆ 5,000 ಇದೆ. ಗೊಬ್ಬರದಿಂದ ಅಂದರೆ ತೋಟಗಳಿಗೆ ನಾವು ಹಾಕ್ತಾ ಇದ್ದೀವಿ. ಮಾರೋದಾದರೆ ತಿಂಗಳಿಗೆ 10,000 ರೂಪಾಯಿ ಆದಾಯ ಬರುತ್ತೆ. ಸರ್, ನೀವು ಸೇಲ್ಸ್ ಎಲ್ಲ ಯಾವ ಥರ ಮಾಡ್ತೀರಾ? ಹಾಲನ್ನೆಲ್ಲ ಮನೆಗೆ ಹೋಗಿ ಕೊಡ್ತೀವಿ. ಡೈರಿಗೆ ಹಾಕೋದ್ರಿಂದ ನಮಗೆ ಲಾಭ ಕಮ್ಮಿ, ಮನೆ ಹಾಕೋದ್ರಿಂದ ಲಾಭ ಜಾಸ್ತಿ.
ಮನೆ ಡೈರಿಗೆ ಹಾಕಿದ್ರೆ ಒಂದು 28 ರೂಪಾಯಿ ಕೊಡ್ತಾರೆ, ಮನೆಗೆ ಹೋಗಿ ಹಾಕಿದ್ರೆ 50 ರೂಪಾಯಿ 55 ರೂಪಾಯಿ ಸಿಗುತ್ತೆ ನಮಗೆ. ಡೈರಿಯಲ್ಲಿ ಹಾಕಿದ್ರೆ ಜಾಸ್ತಿ ಬರುತ್ತೆ, ಆದರೆ ವರ್ಕೌಟ್ ಆಗೋಲ್ಲ. ಮನೆಗೆ ಹಾಕಿದ್ರೆ ಇನ್ನೂ ಜಾಸ್ತಿ ಆದಾಯ ಬರುತ್ತೆ. ನಾವು ಹಾಲು ಏನು ಅವತ್ತಿಂದ ಒಂದು 60-70 ವರ್ಷ ಹಾಲು ಕೊಡ್ತಾಯಿದ್ವಿ, ಅವರೇ ಇದ್ದಾರೆ, ಅವರಿಗೆ ಹಾಲು ಕೊಡ್ತಾ ಇದೀವಿ. ಸರ್ ಇದು ಮೇಂಟೆನೆನ್ಸ್ ಎಲ್ಲ ಯಾವ ಥರ ಮಾಡ್ತೀರಾ? ಲೇಬರ್ ಏನೋ ಇಟ್ಟಿರಾ? ಮೇಂಟೆನೆನ್ಸು ಯಾರಿಗೂ ಒಬ್ಬರು ಲೇಬರ್ ಇಲ್ಲ, ನಾವೇ 3 ಜನ ಅಣ್ಣ ತಮ್ಮಗಳು 3 ಮಾಡ್ತಾಯಿದ್ದೀವಿ. ಇದಕ್ಕೆ ಲೇಬರ್ ಯಾರಿಗೂ ಅವಶ್ಯಕತೆ ಮಾಡಿಲ್ಲ. ಲೇಬರ್ ಸಮಸ್ಯೆ ಇರೋದ್ರಿಂದ ನಾವೇ ಮಾಡ್ತೀವಿ, ನಮಗೆ ಕೆಲಸ ಬೇಕಲ್ಲ, ಹಂಗಾಗೋಸ್ಕರ ನಾವು ಇದನ್ನೇ ಇದು ಮಾಡ್ಕೊಂಡಿದ್ದೀವಿ. ಸರ್ ಒಟ್ಟಿನಲ್ಲಿ ಹೈನುಗಾರಿಕೆ ಲಾಭ ಇದೆಯಾ ಸರ್? ಹೈನುಗಾರಿಕೆ ಒಳಗೆ ಮಾಡಿದಷ್ಟು ಲಾಭ ಜಾಸ್ತಿನೇ. ಯಾರು ಏನು ಹೇಳ್ಬೋದು, ಇದ್ರಾಗೆ ಲಾಭ ಜಾಸ್ತಿನೇ. ಪ್ರತಿಯೊಂದು ಉಪಯೋಗ ಬರೋವಂಥದ್ದು. ಇದರಿಂದ ವೇಸ್ಟ್ ಆಗೋಂಥದ್ದು ಏನಿಲ್ಲ. ಉಚ್ಚೆಯಿಂದ ಹಿಡ್ದು, ಸಗಣಿಯಿಂದ ಹಿಡ್ದು, ಹಾಲಿಂದ ಹಿಡ್ದು ಪ್ರತಿಯೊಂದು ಉಪಯೋಗಕ್ಕೆ ಬರೋವಂಥದ್ದು. ಲಾಸು ಅಂತ ಹೇಳೋರಿಗೆ, ಮಾಡೋಕ್ಕಾಗಲ್ಲ ಅಂತ ಅನ್ನೋರಿಗೆ ಲಾಸ್ ಆಗತ್ತದು. ಮಾಡ್ತೀನಿ ಅನ್ನೋರಿಗೆ ಯಾವತ್ತೂ ಲಾಭನೇ. ಇದರಲ್ಲ ಲಾಸ್ ಆಗೈತೆ ಅಂತಂದರೆ ನಮಗಂತೂ ಊಹೆಯೂ ಇಲ್ಲ, ಲಾಸ್ ಆಗಕ್ಕೆ ಸಾಧ್ಯನೂ ಇಲ್ಲ. ಮೇಂಟೈನಿಂಗ್ ಚೆನ್ನಾಗಿ ಮಾಡಿದ್ರೆ ಇದರ ಲಾಸ್ ಆಗೋಂಥ ಪೊಸಿಷನ್ನೇ ಬರೋಲ್ಲ.